ಮುಖ್ಯಮಂತ್ರಿಗಳು ಎಲ್ಲಿದ್ದಾರೆ? ಮುಖ್ಯಮಂತ್ರಿಗಳು ಇಷ್ಟೆಲ್ಲ ನಾಯಕತ್ವ ಬದಲಾವಣೆಯ ಚರ್ಚೆ ನಡೀತಾ ಇರುವಂತಹ ಟೈಮ್ನಲ್ಲಿ ಬೆಳಗಾವಿಯನ್ನ ತಲುಪಿದ್ದಾರೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ. ಬೆಳಗಾವಿ ಜಿಲ್ಲೆಯ 7 ನದಿಗಳಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಹಾನಿಯಾಗಿದೆ, ಮನೆಗಳು ಕುಸಿತ ಆಗ್ಬಿಟ್ಟಿದೆ. ಹೀಗಾಗಿ ಆ ಪ್ರದೇಶಗಳ ಪರಿಶೀಲನೆಯನ್ನ ನಡೆಸುವುದಕ್ಕೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಬೆಳಗಾವಿಗೆ ಸದ್ಯಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಬೆಳಗಾವಿಯನ್ನ ತಲುಪಿದ್ದಾರೆ ಮುಖ್ಯಮಂತ್ರಿಗಳು. ಕೆಲವೇ ಕ್ಷಣಗಳ ಹಿಂದೆ ಬೆಂಗಳೂರಿನಿಂದ ಹೊರಟಿದ್ದು ಈಗ ಬೆಳಗಾವಿಯನ್ನ ತಲುಪಿದ್ದಾರೆ. ಬೆಳಗಾವಿಯಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳ ಸಮೀಕ್ಷೆಯನ್ನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನಡೆಸಲಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ ಶ್ರೀಕಾಂತ್ ಕುಪ್ಪಗಡ್ಡಿ. ಶ್ರೀಕಾಂತ್, ಈಗಾಗಲೇ ಮುಖ್ಯಮಂತ್ರಿಗಳು ಬೆಳಗಾವಿಗೆ ಆಗಮಿಸಿರೋದು, ಮುಂದಿನ ಕಾರ್ಯಕ್ರಮ ಯಾವೆಲ್ಲ ರೀತಿಯಾಗಿರುತ್ತೆ ಶ್ರೀಕಾಂತ್? ವಿದ್ಯಾ, ಏನು ರಾಜ್ಯ ರಾಜಕೀಯ ಬೆಳವಣಿಗೆ ನಡುವೆ ಇವತ್ತು ಬಿಎಸ್ ಯಡಿಯೂರಪ್ಪ ಅವರು ಬೆಳಗಾವಿ ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿರುವಂಥದ್ದು. ನೆರೆ ಪೀಡಿತ ಏನು ಪ್ರದೇಶಗಳಿವೆ ಆ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಪರಿಹಾರ ಕಾರ್ಯಗಳ ಬಗ್ಗೆ ಒಂದಿಷ್ಟು ಪರಿಶೀಲನೆಯನ್ನು ನಡೆಸಲಿಕ್ಕೆ ಬೆಳಗಾವಿಗೆ ಈಗಾಗಲೇ ಬೆಳಗಾವಿಯ ಸಾಮ್ರಾ ವಿಮಾನ ನಿಲ್ದಾಣಕ್ಕೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಬಂದಿಳಿದಿರುವಂಥದ್ದು. ಈಗಷ್ಟೇ ಹೊರಗಡೆ ಬರ್ತಾರೆ. ಅದಾದ ನಂತರ ನೇರವಾಗಿ ಅವರು ಏನು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಒಂದು ಏನು ಹಿರಣ್ಯಕೇಶಿ ನದಿಯಿಂದ ಏನು ಭಾಳಷ್ಟು ಮನೆಗಳು ಜೊತೆಗೆ ಭಾಳಷ್ಟು ಜನರಿಗೆ ತೊಂದರೆಯಾಗಿದೆ. ನೆರೆ ಪೀಡಿತ ಅಲ್ಲಿ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ಪರಿಶೀಲನೆ ನಡೆಸಿದ ನಂತರ ಅಲ್ಲಿ ಕಾಳಜಿ ಕೇಂದ್ರಕ್ಕೆ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅಲ್ಲಿ ಜನರ ಜೊತೆ ಒಂದಿಷ್ಟು ಸಮಾಲೋಚನೆ ನಡೆಸಿದ ನಂತರ ನೇರವಾಗಿ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವೇದಗಂಗಾ ನದಿಗೆ ಏನು ಯಮಗರಣಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಕಟ್ ಆಗಿದೆ, ಆ ಒಂದು ರಾಷ್ಟ್ರೀಯ ಹೆದ್ದಾರಿಯ ಒಂದು ಪ್ರದೇಶಕ್ಕೆ ಭೇಟಿ ನೀಡಿ ಅದಾದ ನಂತರ ಯಮಗರಣಿಯ ಒಂದು ಏನು ಕಾಳಜಿ ಕೇಂದ್ರಕ್ಕೆ ಭೇಟಿ ಮಾಡ್ತಾರೆ. ಅದಾದ ನಂತರ ನೇರವಾಗಿ ಕೋಡ್ನಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿಯೂ ಸಹ ಒಂದಿಷ್ಟು ಪ್ರವಾಹ ಪರಿಶೀಲನೆ ನಡೆಸಿ ವಾಪಸ್ ಏನಂತಂದರೆ ಬೆಳಗಾವಿಗೆ ಆಗಮಿಸ್ತಾರೆ. ಬೆಳಗಾವಿಗೆ ಆಗಮಿಸಿದ ನಂತರ ನೇರವಾಗಿ ಏನಂತಂದರೆ ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳ ಒಂದು ಸಭೆಯನ್ನು ನಡೆಸ್ತಾರೆ. ನೆರೆ ಬಂದಿದೆ, ನೆರೆ ಸಂದರ್ಭದಲ್ಲಿ ಯಾವೆಲ್ಲ ಪರಿಹಾರ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ ಮತ್ತು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತೇಳಿ ಅಧಿಕಾರಿಗಳ ಸಭೆಯನ್ನ ಕರೆದಿರುವಂತದ್ದು. ಆ ಸಭೆಯಲ್ಲಿ ಹೋಗ್ತೀನಿ. ಈಗ ನಾವು ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಿ. ಬೆಳಗಾವಿಯ ಸಾಮ್ರಾ ವಿಮಾನ ನಿಲ್ದಾಣದ ದೃಶ್ಯಗಳು. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಸಾಮ್ರಾ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ಆ ದೃಶ್ಯಗಳನ್ನ, ನೇರ ಪ್ರಸಾರದ ದೃಶ್ಯಗಳನ್ನ ನಮ್ಮ ಬೆಳಗಾವಿ ಪ್ರತಿನಿಧಿ ಶ್ರೀಕಾಂತ್ ಕುಪ್ಪಗಡ್ಡಿ ನಮಗೆ ನೀಡ್ತಿದ್ದಾರೆ. ಆನಂತರದಲ್ಲಿ ಅವರು ಹಲವು ಮಳೆ ಪೀಡಿತ ಪ್ರದೇಶಗಳಿಗೆ, ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ನಡೆಸಲಿದ್ದಾರೆ, ಸಮೀಕ್ಷೆಯನ್ನ ನಡೆಸಲಿದ್ದಾರೆ. ಆ ನಂತರದಲ್ಲಿ ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅದ್ರ ಬಗ್ಗೆ ಮಾಹಿತಿಯನ್ನ ಕೂಡ ನೀಡುವವರಿದ್ದಾರೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು. ನಮ್ಮ ಪ್ರತಿನಿಧಿ ಶ್ರೀಕಾಂತ್ ಕುಪ್ಪಗಡ್ಡಿ ಡೀಟೇಲ್ಸ್ ನ ಕೊಡ್ತಾ ಇದ್ರು. ಮಾಧ್ಯಮಗಳಿಗೆ ಏನಾದರೂ ರಿಯಾಕ್ಟ್ ಮಾಡುವಂತಹ ಚಾನ್ಸಸ್ ಇದೆಯಾ ಶ್ರೀಕಾಂತ್? ಹೌದು ವಿದ್ಯಾ, ಈಗಷ್ಟೇ ಏನಂತಂದರೆ ಹೊರಗಡೆ ಬಂದ ನಂತರ ಮಾಧ್ಯಮಗಳಿಗೆ ಮಾತನಾಡ್ತಾರೆ. ಪ್ರಮುಖವಾಗಿ ಇದುವರೆಗೆ ಜಿಲ್ಲೆಯಲ್ಲಿ ಯಾವ ರೀತಿ ಪರಿಹಾರ ಅಂದರೆ ಉತ್ತರ ಕರ್ನಾಟಕದಾದ್ಯಂತ ಏನು ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ ಸೇರಿದಂತೆ ಬಹುತೇಕ ಉತ್ತರ ಕರ್ನಾಟಕದ ನದಿಗಳು ಉಕ್ಕಿ ಹರಿದ ಪರಿಣಾಮ ನದಿ ತೀರದ ಪ್ರದೇಶಗಳಲ್ಲಿ ಏನು ಪ್ರವಾಹದ ಆತಂಕ ಎದುರಾಗಿದೆ, ಅಲ್ಲಿ ಯಾವೆಲ್ಲ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತೇಳಿ ಈ ಸದ್ಯ ಏನಂತಂದರೆ ಬ್ರೀಫ್ ಮಾಡ್ತಾರೆ. ಅದಾದ ನಂತರ ನೇರವಾಗಿ ಏನು ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ಪರಿಶೀಲನೆ ಮಾಡಿದ ನಂತರ ಅಧಿಕಾರಿಗಳ ಜೊತೆ ಸಭೆ ಮಾಡಿದ ನಂತರ ಮತ್ತೆ ಏನಂತಂದ್ರೆ ಪತ್ರಿಕಾಗೋಷ್ಠಿಯನ್ನ ನಡೆಸುವಂತ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ವಿದ್ಯಾ, ಏನು ಸಿಎಂ ಬದಲಾವಣೆ ವಿಚಾರ ಈಗಾಗಲೇ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಅಧಿಕಾರ ವಹಿಸಿಕೊಂಡ ಮರುದಿನವೇ ಏನಂತಂದ್ರೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಬೆಳಗಾವಿಗೆ ಭೇಟಿ ಮಾಡಿದ್ರು. ನೇರವಾಗಿ ಬೆಳಗಾವಿಗೆ ಭೇಟಿ ಮಾಡಿ ಇಲ್ಲಿ ಒಂದಿಷ್ಟು ಸಭೆಯನ್ನು ನಡೆಸೋ ಮೂಲಕ ಮತ್ತೆ ಏನಂತಂದ್ರೆ ಬೆಂಗಳೂರಿಗೆ ಹೋಗಿರುವಂಥದ್ದು. ಈಗ ಏನು ಅಧಿಕಾರವನ್ನ ಕಳೆದುಕೊಳ್ಳುವ ಹಂತದಲ್ಲಿದ್ದಾರೆ, ಜೊತೆಗೆ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ಒಂದು ಮಾತುಗಳು ಏನು ಕೇಳಿ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೊನೆ ಗಳಿಗೆಯಲ್ಲಿ ಏನು ಬೆಳಗಾವಿಗೆ ಭೇಟಿ ನೀಡ್ತಾ ಇರುವಂಥದ್ದು ಬಹಳಷ್ಟು ಏನಂತಂದ್ರೆ ಕುತೂಹಲನ ಕೆರಳಿಸಿರುವಂಥದ್ದು. ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಆಪ್ತ ಮೂಲಗಳ ಪ್ರಕಾರ ಇವತ್ತು ಏನಂತಂದ್ರೆ ಹೈಕಮಾಂಡ್ ನಿಂದ ಒಂದು ಸಂದೇಶ ಬರುತ್ತೆ. ಆ 16ನೇ ಏನಂತಂದ್ರೆ ನಾಳೆ ಏನಂತಂದ್ರೆ ರಾಜೀನಾಮೆ ಕೊಡ್ತಾರೆ ಅನ್ನೋ ಏನು ಮಾತುಗಳು ಕೇಳಿ ಬರ್ತಾ ಇದೆ. ಇದರ ನಡುವೆ ರಾಜಕೀಯ ಜಂಜಾಟದ ನಡುವೆ ಏನಂತಂದ್ರೆ ನಾನು ಉತ್ತರ ಕರ್ನಾಟಕದ ನನ್ನ ಕೊನೆ ಏನು ಸೇವಾವಧಿ ಇದೆ ಅಲ್ಲಿವರೆಗೂ ಅಂದ್ರೆ ನಾನು ಅಧಿಕಾರದಲ್ಲಿದ್ದ ಕೊನೆಗಳಿಗೆವರೆಗೂ ಸಹ ನಾ ಉತ್ತರ ಕರ್ನಾಟಕದ ಜನರ ಜೊತೆ ಇದ್ದೆ. ಜೊತೆಗೆ ಏನಂತಂದ್ರೆ ಉತ್ತರ ಕರ್ನಾಟಕದ ಜನರ ಒಂದು ಏನು ಕಷ್ಟ ಏನಿದೆ ಆ ಕಷ್ಟಕ್ಕೆ ನಾನು ಸ್ಪಂದನೆ ಮಾಡಿದೆ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡೋ ನಿಟ್ಟಿನಲ್ಲಿ ಇವತ್ತು ಏನಂತಂದ್ರೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಬೆಳಗಾವಿಗೆ ಬಂದಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಆದರೆ ಈಗ ಅಷ್ಟೇ ಏನಂತಂದ್ರೆ ಹೊರಗೆ ಬರಬೇಕಾಗಿದೆ. ಹೊರಗೆ ಬಂದ ನಂತರ ಏನಂತಂದ್ರೆ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಅದಾದ ನಂತರ ನೇರವಾಗಿ ನೆರೆ ಪೀಡಿತ ಪ್ರದೇಶಗಳಿಗೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ತೆರಳ್ತಾ ಇರುವಂಥದ್ದು ವಿದ್ಯಾ.
ಶ್ರೀಕಾಂತ್, ಎಕ್ಸಾಕ್ಟ್ಲಿ ಈಗ ಕುತೂಹಲ ಇರುವಂತದ್ದು ಅದೇನೆ. ಸಂದೇಶ ಯಾವಾಗ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೆ ಅನ್ನುವಂತಹ ಕುತೂಹಲ, ಮುಖ್ಯಮಂತ್ರಿಗಳ ನಿಲುವು ಏನಾಗಿರುತ್ತೆ ಅನ್ನುವಂತಹ ಕುತೂಹಲ. ಯಾಕಂದ್ರೆ ಖುದ್ದಾಗಿ ಮುಖ್ಯಮಂತ್ರಿಗಳೇ ಆ ಮಾತನ್ನ ಹೇಳಿದ್ದಾರೆ. 25ನೇ ತಾರೀಕು ಹೈಕಮಾಂಡ್ ನಿಂದ ಸಂದೇಶ ಬರುತ್ತೆ, ಕಾಯ್ತಾ ಇದ್ದೀನಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳ ನಡೆ ಏನಾಗಿರಬಹುದು ಅನ್ನುವಂತಹ ಕುತೂಹಲ ಇಡೀ ರಾಜ್ಯದ ಜನರಿಗಿದೆ. ಬಟ್ ಬೆಳಗಾವಿಗೆ ಹೊರಡೋ ಮೊದಲು ಇದೇ ಪ್ರಶ್ನೆಯನ್ನ ಮುಖ್ಯಮಂತ್ರಿಗಳಿಗೆ ಕೇಳುವಂತಹ ಟೈಮ್ನಲ್ಲಿ ಅವರು ಯಾವುದೇ ರೀತಿಯಂತಹ ರಿಯಾಕ್ಷನ್ ನೀಡಲಿಲ್ಲ. ಅಟ್ಲೀಸ್ಟ್ ಬೆಳಗಾವಿನಲ್ಲಾದ್ರೂ ಈ ಪ್ರಶ್ನೆಗೆ ಮುಖ್ಯಮಂತ್ರಿಗಳು ಖುದ್ದಾಗಿ ಉತ್ತರಿಸ್ತಾರಾ ಅನ್ನುವಂತಹ ಕುತೂಹಲ. ಶ್ರೀಕಾಂತ್, ಹೌದು ವಿದ್ಯಾ, ಈಗ ಬಹಳಷ್ಟು ಕುತೂಹಲ ಕೆರಳಿಸಿರುವಂಥದ್ದು. ಈಗಷ್ಟೇ ಅವರು ಹೊರಗಡೆ ಬರಬೇಕಾಗಿದೆ, ಹೊರಗಡೆ ಬಂದು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡ್ತಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಆದರೆ ಬಂದ ನಂತರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಯಾವ ರೀತಿ ಸ್ಪಷ್ಟನೆಯನ್ನು ನೀಡ್ತಾರೆ, ಜೊತೆಗೆ ಏನು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಯಾವೆಲ್ಲ ಒಂದು ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಕಾಣಿಸಿಕೊಂಡಿದೆ, ಯಾವೆಲ್ಲ ರೀತಿಯಲ್ಲಿ ಪರಿಹಾರ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡೋದರ ಜೊತೆಗೆ ಈಗ ಏನು ತಾವು ಏನು CM ಬದಲಾವಣೆ ವಿಚಾರ ಮತ್ತು ತಾವು ಬದಲಾವಣೆ ಆಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದು ಈಗ ಬಹಳಷ್ಟು ಕುತೂಹಲ ಕೆರಳಿಸಿರುವಂಥದ್ದು. ಇನ್ನಷ್ಟೇ ಏನಂತಂದ್ರೆ ಒಂದು 5 ನಿಮಿಷಗಳ ಒಳಗಾಗಿ ಏನಂತಂದ್ರೆ CM BS ಯಡಿಯೂರಪ್ಪ ಅವರು ಬರ್ತಾರೆ. ಬಂದು ಏನಂತಂದ್ರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿ ಅವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತೆರಳತಕ್ಕಂಥದ್ದು. ವಿದ್ಯಾ, ಶ್ರೀಕಾಂತ್, ಹೈಕಮಾಂಡ್ ಏನ್ ಸಂದೇಶ ಕೊಡುತ್ತೆ ಅನ್ನುವಂತಹ ಕುತೂಹಲ ಒಂದ್ ಕಡೆ, ಮತ್ತೊಂದ್ ಕಡೆ ಇವತ್ತು ಸಮೀಕ್ಷೆಯನ್ನ ನಡೆಸಿದಾರಲ್ಲ, ಬೆಳಗಾವಿನಲ್ಲಿ ಪ್ರವಾಹದಿಂದಾಗಿ ಕಂಪ್ಲೀಟ್ ಆಗಿ ಜನ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ, ಸಾಕಷ್ಟು ಮಂದಿ ಮನೆಗಳನ್ನ ಕೂಡ ಕಳ್ಕೊಂಡಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳ ಈ ಒಂದು ಸಮೀಕ್ಷೆ ಯಾವ ರೀತಿಯಾಗಿ ನಡೆಯುತ್ತೆ? ವೈಮಾನಿಕ ಸಮೀಕ್ಷೆಯನ್ನ ನಡೆಸ್ತಾರಾ ಮುಖ್ಯಮಂತ್ರಿಗಳು, ಅಥವಾ ಬೈ ರೋಡ್ ಸಮೀಕ್ಷೆಯನ್ನ ನಡೆಸಲಾಗುತ್ತಾ, ಹೇಗೆ ಅಂತ ಹೇಳಿ? ವಿದ್ಯಾ, ಬೆಂಗಳೂರಿಂದ ಈಗ ನೇರವಾಗಿ ಬೆಳಗಾವಿಯ ಸಾಮ್ರಾ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿರುವಂಥದ್ದು. ಈಗಷ್ಟೇ ಏನಂತಂದ್ರೆ ಹೊರಗಡೆ ಬರ್ತಾರೆ. ಬಂದ ನಂತರ ನೇರವಾಗಿ ಅವರು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣಕ್ಕೆ ಭೇಟಿ ಮಾಡ್ತಾರೆ. ಅಲ್ಲಿ ಏನಂತಂದ್ರೆ ಸುಮಾರು 750ಕ್ಕೂ ಹೆಚ್ಚು ಮನೆಗಳು ಹಿರಣ್ಯಕೇಶಿ ನದಿಯಿಂದ ಜಲಾವೃತಗೊಂಡಿರುವಂಥದ್ದು. ಆ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ ನಂತರ ಅಲ್ಲಿರ್ತಕ್ಕಂಥ ಕಾಳಜಿ ಕೇಂದ್ರಕ್ಕೆ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅಲ್ಲಿ ಕಾಳಜಿ ಕೇಂದ್ರದಲ್ಲಿರ್ತಕ್ಕಂಥ ಜನರ ಜೊತೆ ಒಂದಿಷ್ಟು ಮಾತುಕತೆಯನ್ನ ಮಾಡ್ತಾರೆ. ಅದಾದ ನಂತರ ನೇರವಾಗಿ ಬಾಯ್ ರಸ್ತೆ ಮೂಲಕ ಏನಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ 4ರ ಮೇಲೆ ವೇದಗಂಗಾ ಯಮಗರಣಿ ಗ್ರಾಮದ ಬಳಿ ಏನು ರಸ್ತೆ ಕಟ್ಟಾಗಿದೆ, ಆ ರಸ್ತೆಗೆ ಒಂದು ಪರಿಶೀಲನೆ ನಡೆಸಿದ ನಂತರ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಯಮಗರಣಿ ಗ್ರಾಮಕ್ಕೆ ಭೇಟಿ ಮಾಡ್ತಾರೆ. ಯಮಗರಣಿ ಗ್ರಾಮಕ್ಕೆ ಭೇಟಿ ಮಾಡಿ ಅದಾದ ನಂತರ ವಾಪಸ್ ಬರ್ತಾ ಇರುವಂತದ್ದು. ಈಗ ವಿದ್ಯಾ, ನೇರವಾಗಿ ಏನಂತಂದ್ರೆ CM BS ಯಡಿಯೂರಪ್ಪ ಅವರು ಬಂದಿದ್ದಾರೆ. ನೇರವಾಗಿ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ಮಾಹಿತಿಯನ್ನ ನೀಡ್ತಾ ಇದ್ರು. ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸಾಂಬ್ರಾ ವಿಮಾನ ನಿಲ್ದಾಣದಿಂದ ಹೊರಗಡೆ ಬರ್ತಿದ್ದಾರೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.